Hi, hello. Welcome to Nidhisha Poojary YouTube channel. Ivattina video alli Bengaluru inda Pondicherry varigu flight journey hegirutte hage allinda ellel hodvi annodu nimge ee video dalli irutte anta helbodu. Naavu belige ebelosalli 3 o'clock aagittu. So naavella packing maadi ella hogottalli 6 o'clock-ಗೆ ನಾವು ಫ್ಲೈಟ್ ಅಂದರೆ ಏರ್ಪೋರ್ಟಲ್ಲಿ ಇದ್ವಿ. ಅಲ್ಲೆಲ್ಲ ಫುಲ್ಲು ಚೆಕ್ಇನ್ನು ಎಲ್ಲ ಆಗಿ ಏನು ಚೆಕ್ಇನ್ ಬ್ಯಾಗ್ ಎಲ್ಲ ಮಾಡಿದ್ದೆಲ್ಲ. ಸೊ ಅದೆಲ್ಲ ಆಗೋಷ್ಟರಲ್ಲಿ ಒಂದು 7 ಆಯಿತು. ಸೊ 7:30 ನಮಗೆ ಬೋರ್ಡಿಂಗಲ್ಲಿ ಇರಬೇಕು. ಸೊ ಇದು ನೋಡಿ ನಮ್ಮ ಬೋರ್ಡಿಂಗ್ ಇದು ನಮ್ಮ ಫ್ಲೈಟ್ ಟಿಕೆಟ್. ಸೊ ಬೆಂಗಳೂರು ಟು ಚೆನ್ನೈ ಅಂತಿದೆ. ಸೊ ನಮಗಿದು ಬೋರ್ಡಿಂಗ್ ಟೈಮು 7:30. ಸೊ ನಾವು 7 o'clock-ಗೆ ಚೆಕ್ಇನ್ ಬ್ಯಾಗೆಲ್ಲ ಆಗಿ ಇನ್ನೇನು ನಾವು ಅದು HDFC ಕಾರ್ಡಿಂದ ನಮಗೆ ಫ್ರೀ ಫುಡ್ ಸಿಗತ್ತಲ್ಲ. ಸೊ ಲಾಂಜ್ ಅಂತಾರಲ್ಲ, ಸೊ ಅಲ್ಲಿಗೆ ಅದು 1 hour ಆಯಿತು. ಸೊ ಅಲ್ಲಿಂದ ನಮಗೆ ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ. ಸೊ 8:30 ಅಂದ್ಕೊಂಡು ಆರಾಮಾಗಿದ್ವಿ ನಾವು. 8:30 ಆಗಲಿ 8 o'clock ಆಮೇಲೆ ಹೋಗೋಣ ಅಂದ್ಕೊಂಡು ನೋಡ್ತೀವಿ. ನಾವು ಇದನ್ನು ನೋಡೇ ಇಲ್ಲ 7:30 hours ನೋಡು. ಸೊ 8:30 ಫ್ಲೈಟ್ ಅಂದ್ಕೊಂಡು ನಾವು ತಲೆಯಲ್ಲಿದ್ದೀವಿ. ಡಿಪಾರ್ಚರ್ ಆ್ಯಕ್ಚುಲಿ 8:30 ಅಂತ ಇದ್ದಿದ್ದು. ಸೊ ನಾವು ಬೋರ್ಡಿಂಗಲ್ಲಿ 7:30 ಇರಬೇಕು. ಸೊ ನಮ್ಮ ಕಾರ್ಡ್ಗಳು ಲಾಂಜಲ್ಲಿ ಅಕ್ಸೆಪ್ಟ್ ಆಗ್ತಿರ್ಲಿಲ್ಲ. ಸೊ ಅಲ್ಲಿಂದ ನಮಗೆ ತುಂಬ ಕಷ್ಟ ಆಯಿತು. ಮತ್ತೆ ಬೇಗ ಬೇಗ ಹೇಗೋ ಆಯಿತು ಅಕ್ಸೆಪ್ಟ್. ಆಮೇಲೆ ಹೋಗಿ ಫುಡ್ಡೆಲ್ಲ ಚೆನ್ನಾಗಿತ್ತಲ್ಲಿ, ಪರವಾಗಿಲ್ಲ. ಆಮೇಲೆ ಮತ್ತೆ ಕಾಲ್ ಬಂತು ಇದು ಬೋರ್ಡಿಂಗ್ ಅವ್ರ ಕಡೆಯಿಂದ, ಫ್ಲೈಟ್ ಬೋರ್ಡಿಂಗಲ್ಲಿ ಅಂದರೆ ಟೈಮ್ ಆಗಿದೆ ನೀವು ಎಲ್ಲಿದ್ದೀರಾನು ಅಂತ ಕಾಲ್ ಬಂದಿತ್ತು. ಓ ನಾವು ಬೇಗ ಓಡೋಗಿದ್ದು. ಸೊ ನನಗೆ ಅಲ್ಲಿ ಕಾಯ್ತಾ ಇದ್ದರು ಅಂದರೆ ಇನ್ನೂ ಟೈಮಿಂಗ್ ಆಗಿರಲಿಲ್ಲ ಈ ಸರ್ತಿನ. ಸೊ 7:00-7:20 ಏನೋ ಆಗಿತ್ತು. ಸೊ ಅಷ್ಟೊತ್ತಿ ಕಾಲ್ ಬಂತು, ಬಂದು ಟೈಮ್ ಆಗಿದೆ ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ನಾವು ಅಂದರೆ ಎಲ್ಲೋ ಇರುತ್ತೆ ಅದು ಫ್ಲೈಟ್. ಸೊ ನಾವು ಬಸ್ಸಲ್ಲಿ ಹೋಗ್ಬೇಕು. ಬಸ್ಸಲ್ಲಿ ಹೋಗಿ ಎಲ್ಲೋ ಇರುತ್ತೆ ಅದು ಫ್ಲೈಟೆಲ್ಲ, ಎಲ್ಲೆಲ್ಲೋ ನಿಲ್ಸಿರ್ತಾರೆ. ಸೊ ಅಲ್ಲಿಗೆ ಹೋಗೋಷ್ಟರಲ್ಲಿ ಕರೆಕ್ಟಾಗಿ ಟೈಮೆಲ್ಲ ಆಯಿತು. ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಎಂಟರ್ ಆಗೋದು ಏನೋ ಒಂಥರ ಖುಷಿ ಫೀಲ್ ಬಂತು ನನಗೆ. ಫಸ್ಟ್ ಟೈಮ್ ಇದು ಹೆಂಗಾಯಿತು ಅಂತ ಹಾಗೆ ನಾನು ವೀಡಿಯೋ ಹಾಕ್ತೀನಿ. ಅದು ಫ್ಲೈಟಲ್ಲಿ ಫ್ಲೈಟ್ ಒಳಗಿನ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮದು ಬಂದಿದ್ದೇ ಲೇಟ್ ಆಗಿಬಿಟ್ಟಿತ್ತು. ಸೊ ಇನ್ಸ್ಟ್ರಕ್ಷನ್ಸ್ ಎಲ್ಲ ಅದೇನೋ ಹೇಳ್ತಾ ಇದ್ರು. ಸೊ ಅಲ್ಲಿಗೆ ನಂಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಹಾಗೆ ಹೊರಗಿಂದು ಕ್ಲೌಡ್ಸ್ ಎಲ್ಲ ವೀಡಿಯೋ, ಮೋಡಗಳ ವೀಡಿಯೋ ಎಲ್ಲ ನಾನು ಹಾಕ್ತೀನಿ, ನೋಡ್ಬೋದು ನೀವು.
ವಿಡಿಯೋ ಮಾಡಿರೋ ಆಡಿಯೋ ಸ್ವಲ್ಪ ಬ್ರೇಕ್ ಆಗಿದೆ, ಸೊ ಅದ್ರ ಬದಲು ನಾನು ಆಡಿಯೋ ಹಾಕಿದ್ದೀನಿ. ಸೊ ನಾವು ಲ್ಯಾಂಡ್ ಆಗೋಷ್ಟರಲ್ಲಿ 10 ಆಗಿತ್ತು, 9:30, 9:45 ಹಂಗೆ ಆಗಿತ್ತು. ಸೊ ನಾವು ಟ್ರಾವೆಲ್ಸಿಂದ ಬುಕ್ ಮಾಡಿದ್ವಿ. ಸೊ ಅವರು ಟೈಮಲ್ಲಿ ಇರಲಿಲ್ಲ ಅಲ್ಲಿ. ಸೊ ಅಲ್ಲಿಂದ ಚೆನ್ನೈಯಿಂದ ಪಾಂಡಿಚೇರಿಗೆ ಹೋಗೋಕ್ಕೆ 150 ಕಿಲೋಮೀಟರ್ ಆಗುತ್ತೆ. ಸೊ ಅದಕ್ಕೆ ನಾವು ಟ್ರಾವೆಲ್ಸಲ್ಲಿ ಬುಕ್ ಮಾಡೋಣ, ಸುಮ್ಮನೆ ಟ್ರೈನಲ್ಲಿ ಹೋಗು ಸುಮ್ಮನೆ ವೇಸ್ಟ್ ಅಲ್ಲ ಅಂತ ಹೇಳ್ಬಿಟ್ಟು, ಲಗೇಜ್ ಎಲ್ಲ ತುಂಬ ಇತ್ತು. ಹಾಗೆ ಹೋಗ್ತಾ ಆನ್ ದ ರೂಟಲ್ಲೇ ಮಹಾಬಲಿಪುರಂ ಇರೋದು. ಸೊ ಮಹಾಬಲಿಪುರಮಲ್ಲಿ 11 o'clock ಹಂಗೆ ವಿಸಿಟ್ ಕೊಟ್ವಿ. ಸೊ ಅಲ್ಲಿ ಒಬ್ಬರಿಗೂ ಒಂದು ನಿಲ್ಲಕ್ಕೆ ಆಗಲಿಲ್ಲ, ಅಷ್ಟು ಬಿಸಿಲು, ತುಂಬಾ ಬಿಸಿಲಿತ್ತು ಅಲ್ಲಿ. ಅರ್ಧಂಬರ್ಧ ಹೋಗಿ ಬಂದು ಆಮೇಲೆ ಅಲ್ಲಿಂದ ಮತ್ತೆ ಪಾಂಡಿಚೇರಿಗೆ ಹೊರಟ್ವಿ ಸೀದಾ. ನಾವು ಪಾಂಡಿಚೇರಿಗೆ ರೀಚ್ ಆಗೋಷ್ಟರಲ್ಲಿ 2 o'clock. ಸೊ ನಾವು ಅಲ್ಲಿಂದ 3 hours ಜರ್ನಿ, ಇದು ರೂಮ್ ಇರೋದು. ಸೊ ಅದನ್ನು ತೋರಿಸ್ತೀನಿ ನಿಮಗೆ, ಪ್ರೋಮ್ನೇಡ್ ಹೇಗಿತ್ತು ಅನ್ನೋದು. ಈ ವಿಡಿಯೋದಲ್ಲಿ ನಿಮಗೆ ಬರೀ ಫ್ಲೈಟ್ ಜರ್ನಿ ಅಷ್ಟೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಪಾಂಡಿಚೇರಿಯಲ್ಲಿ ನಾವೆಲ್ಲೆಲ್ಲಿ ಹೋಗ್ತೀವಿ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಬರಲಿ, ಹಾಗೆ ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಅಲ್ಲಿವರೆಗೂ ನಮಸ್ಕಾರ.